ಚಿತ್ರಣ ಇಬ್ಬರದು ಫೈಟ್ ಇದೆ, ಇಬ್ಬರು ಫೈಟ್ ಇದೆ. ಆದ್ರೆ ಯಾರೇ ಬಂದ್ರು ಅಭಿವೃದ್ಧಿ ಮಾಡ್ಬೇಕು ಚನ್ನಪಟ್ಟಣ. ಯಾವುದು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ, ಯಾವುದು ಅಭಿವೃದ್ಧಿ ಆಗಿಲ್ಲ. ಚನ್ನಪಟ್ಟಣ ಯಾರೇ ಬಂದ್ರು ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಆದ್ರೇನೆ ಇಲ್ಲಿ ಮುಂದಕ್ಕೆ ಅನುಕೂಲ ಆಗುತ್ತೆ. ಈಗ ನಿಖಿಲ್ ಕುಮಾರಸ್ವಾಮಿ ಯೋಗೇಶ್ವರ್ ಫೈಟ್ ಇದೆ, ಯಾರು ಗೆಲ್ಲಬಹುದು, ಯಾರು ವರ್ಚಸ್ ಹೇಗಿದೆ? ವರ್ಚಸ್ ಇಬ್ಬರದು ಇದೆ, ಯಾರು ಇಬ್ಬರದು ಇದೆ. ನಿಖಿಲ್ ಕುಮಾರಸ್ವಾಮಿಗೂ ಮುಂದೆ ಇರ್ಬೋದು, ಅವ್ರಿಗಿಂತ ಮುಂದೆ ಇದೆ. ಇವರು ಕಾಂಗ್ರೆಸ್ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ, ಬಿ ಜೆ ಪಿ ಬಿಟ್ಟು ಸೈಕಲ್ಲು ಎಲ್ಲ ಇರ್ತವ್ರೆ, ಏನು ಮಾಡೋದು? ಹಾಗಾಗಿದೆ ಇವಾಗ. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು? ಗೆಲ್ಲಬಹುದು, ಯಾರು ಗೆಲ್ಲಬಹುದು? ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬಹುದು. ನಿಖಿಲ್ ಕುಮಾರಸ್ವಾಮಿ ಎಷ್ಟು ಲೀಡಲ್ಲಿ ಗೆಲ್ಲಬಹುದು? ಹೇಳೋಕ್ಕಾಗಲ್ಲ ಹಿಂಗೆ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಫೈಟ್ ಇದೆ, ನೆಕ್ಸ್ಟ್ ನೆಕ್ಸ್ಟ್ ಫೈಟ್ ಇದೆ, ಫೈಟ್ ಇದೆ, ಫೈಟ್ ಇದೆ. ಹೋಲ್ಡ್ ಇಟ್ಟಿದ್ದಾರೆ ಸಿಪಿಐ? ಗೆಲ್ಲಬಹುದು, ಗೆಲ್ಲಬಹುದು. ಹೇಗಿದೆ ಚಿತ್ರಣ ನಿಮ್ಮ ಪ್ರಕಾರ? 50-50 ಆಗುತ್ತೆ ಸರ್. 50-50 ಯಾರು ಬೆಟರ್ ಅನಿಸುತ್ತೆ? ಯೋಗೇಶ್ವರ್ ಒಳ್ಳೆಯವರು ವ್ಯಕ್ತಿ, ಪಕ್ಷ ಸರಿ ಇಲ್ಲ ಅಷ್ಟೇ. ಯೋಗೇಶ್ವರ್ ಒಳ್ಳೆಯವರು, ಪಕ್ಷ ಸರಿ ಇಲ್ಲ? ಪಕ್ಷ ಸರಿ ಇಲ್ಲ. ಇದು ನಿಖಿಲ್ ಕುಮಾರಸ್ವಾಮಿ ಪ್ಲಸ್ ಆಗ್ಬೋದು? ಆಗುತ್ತೆ, ಒಂದು ಪಕ್ಷದಲ್ಲಿ ಆಗುತ್ತೆ, ಒಂದು ಪಕ್ಷದಲ್ಲಿ. ಯಾಕಂದ್ರೆ ಯೋಗೇಶ್ವರ್ ಅವ್ರದ್ದು ಚೆನ್ನಾಗಿದೆ, ಒಳ್ಳೆ ಇಡ್ತಾ ಇದೆ. ಅಂದ್ರೆ ಒಂದೇನು ಅಂದ್ರೆ 2 ಸರಿ ಸೋತಿದೆ ವ್ಯಕ್ತಿ ಪಾಪದ್ದು, ಅದು 2 ಸರಿ ಸೋತಿರೋದು ಒಂದು ಅನುಕಂಪನೂ ಇದೆ, ನಾವೇ ಸೋಲಿಸಿದ್ದು ಅಂತ. ಅದೊಂದು ಒಳ್ಳೆ ಅನುಕಂಪ ಇದೆ. ಆಯಪ್ಪ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದು ಮಾಡಬೇಕು. ನೋಡೋಣ, ಬಿ ಜೆ ಪಿಲೇ ಇದ್ರೆ ಒಳ್ಳೇದಾಗ್ತಿತ್ತಾ ಅಂತ ಅನ್ಕೊಳ್ಬೇಕು. ಇಬ್ಬರಲ್ಲಿ ಯಾರು ಗೆಲ್ಲಬಹುದು ಸರ್ ನಿಮ್ಮ ಪ್ರಕಾರ ಅಂದಾಜು? ಕಷ್ಟ ಇದೆ ಸರ್, ಪರ್ಸೆಂಟೇಜ್ ಅದೆಲ್ಲ ಹೇಳಲಿಕ್ಕೆ ಆಗಲ್ಲ ಸರ್. ಯಾರು ಗೆಲ್ತಾರೆ ಅಂತ ಈಗ ಏನಿದ್ರು ಹಣಬಲ ಜನಬಲ, ಹಣ ಯಾರು ಸುರಿತಾರೆ, ಜನ ಯಾರ ಕಡೆ ಇರ್ತಾರೆ ಅವ್ರು ಗೆಲ್ತಾರೆ. ಹಣನೇ ಎಷ್ಟು ಹೆಚ್ಚಿಗೆ ಹಣ ಎಷ್ಟು ಸುರಿತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಹೌದು, 50-50 ಇದೆ. 50-50 ಸರ್. ಯಾರ್ ಗೆದ್ರೆ ಎಷ್ಟು ಲೀಡಲ್ಲಿ ಗೆಲ್ಬಹುದು? ಯಾರಾದ್ರೂ ಯಾರಾದ್ರೂ ಎಷ್ಟಿರ್ಬೋದು? 2 ನೆಕ್ ಟು ನೆಕ್ ಇದೆ ಸರ್. ನೆಕ್ ಟು ನೆಕ್